ರಾತ್ರಿಯ ಪ್ರೀತಿಯ ಶುಭೋದಯ ನನ್ನ ಮಗುವೆ. ಇಂದು ಬಹಳ ಚೆನ್ನಾಗಿ ನೆಮ್ಮದಿಯಿಂದ ನಿದ್ದೆ ಮಾಡು. ನಿನ್ನ ಎಲ್ಲ ಕಷ್ಟಗಳನ್ನು ನಾನು ಬಗೆಹರಿಸುತ್ತೇನೆ. ಯಾವುದೇ ರೀತಿಯ ಕೆಟ್ಟ ಯೋಜನೆ ಬೇಡ, ನಾಳೆ ಏನೇ ಅನ್ನುವ ಭಯ ಬೇಡ ಮಗು. ಆರಾಮವಾಗಿ ನೆಮ್ಮದಿಯಿಂದ ಓಂ ಸಾಯಿ ಅಪ್ಪ ಅಂತ ಒಮ್ಮೆ ನನ್ನ ಹೆಸರನ್ನು, ನನ್ನ ಮುಖವನ್ನು ನಿನ್ನ ಮನದಲ್ಲಿ ನೆನಪು ಮಾಡಿಕೊಂಡು ನೆಮ್ಮದಿಯಾಗಿ ಮಲಗು ಕಂದ. ನೀನು ಮಲಗಿದಾಗ ಅದು ಬರೀ ಹಾಸಿಗೆ ಮೇಲಲ್ಲ ಅಥವಾ ಚಾಪೆ ಮೇಲೆ ಅಲ್ಲ, ನಿನ್ನ ಸಾಯಿ ಅಪ್ಪನ ತೊಡೆಯ ಮೇಲೆ ನೀನು ಮಲಗುವುದು. ನಿನಗೆ ಬಹಳ ಆನಂದವಾಗಬೇಕು, ನೀನು ಸುಖವಾಗಿ ನಿದ್ದೆ ಮಾಡಬೇಕು. ಆ ರೀತಿ ಮಾಡುವ ಸಂಪೂರ್ಣ ಜವಾಬ್ದಾರಿ ನನ್ನದು ಮಗು. ಶ್ರದ್ಧೆ, ಭಕ್ತಿ, ಪ್ರೀತಿ, ತಾಳ್ಮೆಯಿಂದ ಯಾವಾಗಲೂ ನನ್ನ ಹೆಸರನ್ನು ಹೇಳು ಮಗು. ಓಂ ಸಾಯಿರಾಮ್, ಜೈ ಸಾಯಿರಾಮ್. ಸಮಸ್ತ ಸಾಯಿ ಭಕ್ತರಿಗೆ ನನ್ನ ಪ್ರೀತಿಯ ರಾತ್ರಿಯ ನಮಸ್ಕಾರಗಳು.